ತಮ್ಮ ಲಕ್ಷ್ಮಣ, ಮದುವೆಗೆ ಹೇಳಿದವರು ಎಲ್ಲರೂ ಬಂದಿದ್ದಾರೋ ಇಲ್ಲೋ ನೋಡು. ಬರದಿದ್ದರೆ ಇನ್ನೊಂದು ಸಾರಿ ಕರೆಯಲು ಯಾರನ್ನಾದರೂ ಕಳಿಸು. ಆಯ್ತು ಅಣ್ಣ, ಈಗಲೇ ಹೋಗಿ ಕರೆದುಕೊಂಡು ಬರುತ್ತೇನೆ. ರೀ, ನೀವು ಹೋಗಿ ಅರಿಶಿನ, ಕುಂಕುಮ, ಹೂವು, ಹಾರ ಎಲ್ಲ ತಗೊಬನ್ನಿ. ಹಾಗೆ ತವರು ಮನೆ ಕುಂಕುಮದ ಬಟ್ಲನ್ನ ತರದ್ನ ಮರಿಬೇಡಿ. ಅರಿಶಿನ ತಟ್ಟೆ ತಗೊಂಬನ್ನಿ, ಆಯ್ತಾ? ಆಯ್ತು ಸೀತಾ. ನಾನೋಗಿ ಮದುವೆ ಹುಡುಗಿನ ಕರ್ಕೊಂಬರ್ತೀನಿ. ಹಲೋ ಹಲೋ ಪುರೋಹಿತರೇ, ಮದುವೆ ಸಮಯ ಆಗ್ತಾ ಇದೆ, ಅಕ್ಷತೆ ಕಾಳು ಹಾಕಬೇಕು, ಬೇಗ ಬನ್ನಿ. ಬರ್ತೀನಿ ಅಂದ್ರು ಮರ ಎಟ್ಟರೆ ಗಡಬಡ ಮಾಡಿ ತಿನ್ಬೇಕು. ನಾನು ಸಾಕಾಗಿ ಹೋಗ್ಯದ ನೋಡ್ರಿ ನನಗಿದು. ನಾವು ಲಗ್ನದ ಬರ್ರಿ ಅತ್ತರ, ಮನಿ ಶಾಂತಿದ ಬರ್ರಿ ಅತ್ತರ, ದಿನಕ್ಕೆ 108 ಇರ್ತಾವ ನೋಡ್ರಿ. ನಾವು ಸಾಕಾಗಿ ಹೋಗ್ಯದ್ರಿ. ಬರ್ರಿ, ಬೇಗ ಬರ್ರಿ, ಟೈಮ್ ಆಗಿದೆ, ಬರ್ರಿ. ಲಕ್ಷ್ಮಣ, ನೀವರೇ ಮದುವೆಗೆ ಹೇಳಿಲ್ಲಪ್ಪ. ನಮ್ಮ ಕಿರಣ ಮಾಲಾಕ್ರ ಮದುವೆ ಅಂತೇಳಿ ನಾನು ಬಂದಿನಿ. ಲಕ್ಷ್ಮಣ, ನಾನು ಬಂದಿನಿ. ನಮಸ್ಕಾರ ರೀ ಪುರೋಹಿತ್ರ, ನಮಸ್ಕಾರ ರೀ. ಏನ್ ಮಾಡೋಣಪ್ಪ, ನಮ್ಮ ಕೆಲಸ ಭಾಳ ಇರ್ತಾವ ತಮ್ಮ. ಶಂಕರ ಭಟ್ರೆ, ಬಂದಿದ್ದು ಬಹಳ ಒಳ್ಳೇದಾಯ್ತು. ನಮ್ಮ ತಂದೆಯ ಸ್ಥಾನದಲ್ಲಿ ನಿಂತು ವಧುವರರ ತಲೆ ಮೇಲೆ ಮಂಗಲಾಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಊಟ ಮಾಡಿಕೊಂಡು ಹೋಗಿರಿ. ತಮ್ಮ, ನಾವು ಲಗ್ನ ನಿಂದಿರ್ಸೇವ್ ತಮ್ಮ, ಮೊದಲು ಊಟ ಮಾಡ್ತೇವೆ. ಯಾಕೆ ನಮ್ಮಿಬ್ಬರಿಗೆ ಊಟ ಬೇಕು ತಮ್ಮ, ಮೊದಲು ನಮ್ಮ ಹೊಟ್ಟಿಗೆ ಊಟ ಬೇಕು. ಆಯ್ತ್ರಪ್ಪ, ಶುರು ಮಾಡ್ರಿ. ಬರಾಬರಿ ಅದರಿ ಪುರೋಹಿತ್ರ, ಚಾಲು ಮಾಡ್ರಿ ಅಪ್ಪ. ನಿಮ್ಮ ರಾಮ, ನಾನು ಏನ್ ಸದು ಗುಟ್ಟು ಕುಟ್ಟು ನೀವು ಓಡಾಗ ಎಲ್ಲರೂ ಬಡ ಬಡ ಅಕ್ಷತ ಕಾಳು ಹಂಚು. ಆಯ್ತು ಪುರೋಹಿತರೆ. ಪುರೋಹಿತ್ರ, ಚಾಲು ಮಾಡ್ರಿ. ನಿಮ್ಮದು ಎಲ್ಲ ಚಾಲು ಮಾಡ್ರಿ. ನೀವ್ ವಾಟ್ರ್ ಕುಡ್ದಂಗ ಮಾಡಿ ಕ್ವಾಟ್ರ್ ಗಿಟ್ರ್ ಕುಡ್ದಿ ಮತ್ ಹಾಕದಾರ ಬಂದರ ಮತ್ ಕಡಬ್ತಿದ್ದಿ. ಚಾಲು ಮಾಡ್ರಿ ಅಪ್ಪ, ಚಾಲು ಮಾಡ್ರಿ ನೀವು. ಪುರೋಹಿತ್ರ, ಮಂತ್ರ ಚಾಲು ಮಾಡ್ರಿ. ಇಲ್ಲೇ 4 ಮಂದಿ ಹಾಕದಾರ ಮತ್ ನೋಡಿ ಮೆತ್ತಗಾತಿ. ಏನು ಮಾಡೋದ್ರಿ, ನಾನು ನಮ್ಮ ಬಡು ಮಾಸ್ತರಾಗ 2 ಮಕ್ಳಿಗೆ ಕೊಟ್ಟಿನಿ. ಅವು 2 ಚಂದ ನಡ್ಸ್ಕೊಂಡು ಹೋಗಲ್ಲ. ನಾನು ಕೊಳ್ಳಿ ಬಂದು ಬಿದ್ದವ್ರಿ ಮಕ್ಕಳು. ಇನ್ನೂ 2 ಬೇಡ್ತಾನ ಥೇಟ್ 4 ಕಣ್ರಿ ಅವ. ಬನ್ನಿ ಡಾಕ್ಟರ್ ಹರೀಶ್, ಬನ್ನಿ ಕೂತ್ಕೊಳ್ಳಿ. ಡಾಕ್ಟರ್ ಸಾಬ್ರು, ನಾನು ಎಲ್ರ ಒಂದು ದೊಡ್ಡ ಜಗಳ ಹತ್ತಿತ್ತಂದ್ರ ಸ್ವಾರಿ ಅಂದ್ರೆ ನಿಂತು ಹೋದ್ರಿ. ಅದೇ ಈ ಡಾಕ್ಟರ್ ಸಾಬ್ರು ಸ್ವಾರಿ ಅಂದ್ರ ಆ ಪೇಷಂಟ್ ಆಯುಷ್ನ ಮುಗಿದೋಗಿರ್ತದ. ಪುರೋಹಿತ್ರ, ಚಾಲು ಮಾಡ್ರಿ ಅಪ್ಪ ಮಂತ್ರ. ನಮಗೆ ಟೈಮ್ ಆಗ್ಯದ, ನಾವು ಯಾಕಂದ್ರೆ ಹೋಗ್ಬೇಕಾದ್ರಿ ಅಪ್ಪ. ಚಾಲು ಮಾಡಮ್ರಿ. ಚಾಲು ಮಾಡ್ರಿಪ್ಪ, ಚಾಲು ಮಾಡ್ರಿ. ಅವರ ಅಪ್ಪರ, ನಾ ಈಗ ಅಕ್ಕಲ್ಕೊಂಡ್ ಸ್ವಾಮಿ ಸಮರ್ಥ ಗುಡಿಯಾಗ ಹ್ಯಾಂಗ ಮಂತ್ರ ಓದ್ತಾರ ಹಂಗ ಓದ್ತೀನಿ ನೋಡಿ. ಈಗ ಹೋದ್ರಿಪ್ಪ, ಹೋದ್ರಿ. ನಾ ಮಂತ್ರ ಆಡ್ತೀನಿ, ನೀವು ಆರ ಬದಲಾಯಿಸ್ಕೊಳ್ರ. ಯಾಕಪ್ಪ, ಅವರ ನಾ ಈಗ ಮಂತ್ರ ಓದ್ತೀನಿ, ನೀವು ಅವನಿಗೆ ತಾಳಿ ಕಟ್ರ. ಅಲ್ಲ ಅಲ್ಲ
ಚಂದ ಹೇಳು ತಮ್ಮ ಯಾಕೆ ಹಿಂಗ್ಯಾಕೆ ಮಾಡ್ತಿ ಕೆಂಪನ ಗಲ್ಲದ ಪೋರಿ ಹಳ್ಳಿ ನೋಡಬೇಡ ನನ್ನ ಮಾರಿ ಕೆಂಪನ ಗಲ್ಲದ ಪೋರಿ ಹಳ್ಳಿ ನೋಡಬೇಡ ನೀ ನನ್ನ ಮಾರಿ ತಮ್ಮ ಲಗ್ನದಾಗ ಇಂಥ ಹಾಡ್ರಿ ಹ್ಯಾಂಗ ಓಯಪ್ಪ ಚಂದ ಮಂತ್ರ ಓದು ಓಯಪ್ಪ ಚಂದ ಮಂತ್ರ ಓದು ಶಂಕರ ಭಟ್ರ ನಾವು ನಮ್ದ ತಲೆ ಕೆಟ್ಟದ್ರಿ ದಿನಕ್ಕೆ ನನ್ನ 108 ಇರ್ತಾರ ಇಂತವು ಮಾಡ ಮಂತ್ರ ಓದು ಓಯಪ್ಪ ಈಗ ಹಾಕ್ತೀನಿ ನೋಡ್ರಿ ಮಾಡಪ್ಪ ಮಾಡ ನಡುವೂರಾಗ ಕಡದರ ಕಡಿಲಿ ಸರತಿ ಬಿಡುದಿಲ್ಲ ಬಿಟ್ಟರ ಜಾತಿ ಸಾಕು ಮಾಡ್ರಿ ಗುರುಗಳ ನಿಮ್ಮದು ಮಂತ್ರ ಸಾಕು ಮಾಡ್ರಿ ನಾ ಹತ್ತಿ ನೋಡ್ರಿ ಮಂದಿ ನೋಡ್ರಿ ಹ್ಯಾಂಗ ನೋಡ್ತಾರ ಎಂತ ಟೈಮ್ದಾಗ ಎಂತದ ಹಾಡ್ತೋ ನೀನ ನಮ್ದು ತಲೆ ಖರಾಬ್ ಆಗದ್ರಿಪ್ಪ ನಾನು ಮುದುಕಾಗ ಮಣ್ಣಿ ನಡೆದಿದೆ ನಮ್ ಹೇಳ್ತಿರಲ್ಲ ಬಟ್ರಿ ನಮ್ ತಲೆ ಖರಾಬ್ ಆಗದ್ರಿ ಸ್ವಾಮಿಗಳ ಜರಾನೇ ಬುದ್ಧಿದ ನಿನ್ ಬಲ್ಲಿ ಪುರೋಹಿತರೆ ಅಕ್ಷತೆ ಟೈಮ್ ಇರ್ತಾ ಇದೆ ಬೇಗ ಅಕ್ಷತೆಗಳು ಹಾಕ್ರಿ ಎಷ್ಟು ಕಡಿಮೆ ಮಾಡ್ತೇವ ಲಜ್ಜ ಸುಮ್ ಕುಂಡ್ರ ಅಂಜರ ಪುರೋಹಿತ್ರ ಇನ್ನು ಮಂತ್ರ ಚಾಲು ಮಾಡ್ರಿಪ್ಪ ಮಂದಿ ಕೂತಾರಿ ಅವು ಹೊಸದವು ಬಹಳ ನಾವ್ ಜಲ್ದಿ ಬಾ ಅನ್ನ ಎಷ್ಟು ರಸದ ಮಾಡ್ತೀರಿ ಈಗ ಬರ್ತೀರಿ ಓದ್ರಪ್ಪ ಮಂತ್ರ ಓದ್ರಿ ಅವೆಲ್ಲ ಮಂದಿ ಹೊಸವಾಗೈತೆ ಬಡ್ದಾಡ್ಕತ್ತಾವ ಊಟಾರೇ ಭಾರಿ ಅದ ಅವ್ರಕಿನ ಮೊದಲ್ ನಿನಗ ಹೊಸ ಆಗ್ಯದ ಕಳ್ಳ ನಮಗಾರ ಮೊದಲೇ ಬೇಕು ಕೊಡ್ರಿ ತದೇವ ಲಗ್ನ ಸುದಿನಂತು ದೇವ ತಾರಾಬಲಂತು ದೇವ ಚಂದ್ರಬಲಂತು ದೇವ ದೈವಬಲಂತು ದೇವ ಶುಭ ಮುಹೂರ್ತ ಸಾವಧಾನ ಗಟ್ಟಿ ಕಿರಾಣ ಮಾಲಕರ ಗಂಡದವ್ರು ನಿಂತಂಗ ಹಂಗ್ಯಾಕ್ ನಿಂತಿರಿ ಈ ಕಡೆ ಬರ್ರಿ ಒಗಟ್ಟಾಗ ನಿಮ್ ಮಾಲಕ್ದವ್ರ ಹೆಸರು ಹೇಳ್ರಿ ಅಮಾಸಿ ಕತ್ಲಿ ಗೋಧಿ ಬಿತ್ಲಿ ನಾನು ಹೆಂಡತಿ ಹೆಸರು ಗೊತ್ತಿದ್ರೆ ಕೇಳ್ತಿಲ್ಲ ನಿಮ್ಮ ಹೆಣ ಎತ್ಲಿ ಏನು ತಮ್ಮ ಇದು ಒಂದೇ ಅದ ನಿಲ್ವಲ್ಲಿ ಒಗಟ ಏನಪ್ಪ ಮತ್ತೊಂದು ಚಂದ ಹೇಳ್ಬೇಕಪ್ಪ ನಾ ಬೇಡ ಹತ್ತಿರ ನೀವು ಏನು ಮಾಡೋರು ಓಯಪ್ಪ ಏನ್ ಹಲ್ಕಟ್ಟಿದ್ದಿ ನೀನ ಅವ್ವಾರ ಅವ ಇಟ್ಟು ಉಗಳನ್ರಿ ನೀವಿಟ್ಟು ಬಂದು ಉಗಳ್ರಿ ಇಲ್ಲ ಅವ್ರೇನು ಉಗಳಪ್ಲಿಲ್ಲ ಕೋಗಿಲಿಗೆ ಹಾಡುವ ಆಸೆ ನವಿಲಿಗೆ ಕುಣಿಯುವ ಆಸೆ ನನಗೆ ನನ್ನ ಪತಿಯಾದ ಕಿರಣ್ ಅವರೊಂದಿಗೆ ಬಾಳುವ ಆಸೆ ಶಂಕರ ಭಟ್ರ ಹೇಳ್ರಪ್ಪ ನಿಮ್ಮ ಹೆಂಡತಿ ಹೆಸರು ಹೇಳ್ರಿ ನೋಡಮ್ ನೀವು ನಾನು ಹೇಳ್ತೀರ ಸಾತಾಳಪ್ಪ ನಾ ಎಲ್ಲಿದೆ ಹೇಳು ಓಯಪ್ಪ ಅದು ಅಂತ ನನ್ನ ಕಣ್ಣಾನಿರ್ತಾರೆ ಬಿಡು ಓಯಪ್ಪ ಪುರೋಹಿತ ನೀ ಯಾರು ಹೇಳು ಓಯಪ್ಪ ನಿಂದು ಆಗ್ಯದಿಲ್ಲ ಮದ್ವಿ ನನ್ನ ಆಗದ 108 ಯಾರ ಹೆಸರು ಹೇಳತ್ತಿ ನನಗ ಮೂರಾಗ ಒಂದ್ರದ್ದು ಹೇಳಿ ಸಾಕು ನನಗ ಬೇಡ ಬಿಡು ಹಾ ಲಗ್ನ ಅಂತ್ರು ಆಯ್ತು ಹಾ. ಮತ್ತ ನಮ್ಗೆ ಏನಾರ ಇದು ಊಟಕ್ಕೆ ಅದ ರೀ ಅವ್ವ ನೋಡ್ರಪ್ಪ ಕೂತವ್ರು ಲಗ್ನದಾಗ ಇದು ಯಾರ ಮಾಡ್ಯಾರಿ ಏನ್ರ ಹೋಳ್ಗಿ ಉಗ್ಗಿ ಏನ್ರ ಉಣಾಕತ್ರಿ ಪುರೋಹಿತ್ರ ಊಟ ಮಾಡಿ ಹೋಗಣ್ರತ್ತ ನಾವ್ ನಮಗ ಹೋಳಿಗೆ ಉಗ್ಗಿ ಕಲಿಯಲ್ರಿ ಹಾ. ಮತ್ ನಮಗ ಏನಾರ ದಕ್ಷಿಣಾರ ಕೊಡ್ರಿ ನಾವೇನು ಹೋಗ್ತೇವ ನಮ್ಮ 108 ಮುಂದಕ್ಕೆ ಹೋಗ್ತೇವ ನಾವು ಟೈಮ್ ಆಗ್ಯದ ಇಲ್ಲ ದಕ್ಷಿಣ ಕೊಡ್ಬೇಕು ನಿಮ್ಗೆ ದಕ್ಷಿಣ ಕೊಡ್ಬೇಕು ಯಾಕಂದ್ರ ಕಥಾ ಪೂಜೆ ಮಾಡಿದ್ ಹಿಡಿದು ಬೈಟಾಗ ಮುಗಿಸಿ ನಾಟಕ ಮುಗಿಸ್ತೇವೆ ನಿನ್ನಾಟ ಹೈರಾಣ ಯಾರೂ ಆಗಿಲ್ಲಪ್ಪ ನಿಮ್ಗೆ ದಕ್ಷಿಣ ಕೊಡ್ಬೇಕು ಯಾಕಂದ್ರ ನಂದ್ರಿಗೆ ಸಾಲಿಗೆ ಹಾಕಿದೆವು ಈ ಸಾಲಿಗೆ ಗಂಟು ಕಟ್ಟಿದಿ ಮುಂದೆ ನಿನಗೆ ಹೋಗಿ ಶಿರ್ವಳಕ್ಕೆ ಹಾಕಿದೆವು ಅದನ್ನೂ ಗಂಟು ಕಟ್ಟಿದಿ
ಅದು ಆಗರ ಅಬ್ಜಲ್ಪುರಕ್ಕೆ ಹಾಕಿದೆವು. ಅಲ್ಲಿ ನೀವು ಗಂಟು ಕಟ್ಟಿದಿ ಏನೋ ಕಲೀಲಿ ಪಾರ ತಳಿ 10 ಹಾಕಿದೆವು. ಅದನ್ನು ಗಂಟು ಕಟ್ಟಿ ಮುಂದುಣಿಗೆ ಜವ್ರಿಗೆ ಬರ್ತೈತಿ. ಇದೇನು ಸಾಲಿ ಮಾರ್ಬೇಕತ್ತೆ ಬಿಡಿಯಾಕತ್ತೇವೋ ತಮ್ಮ. ಇನ್ನ ಮುಂದೆ ನೋಡಿ ಈಗ ಟ್ರೆಂಡಿಂಗ್ ಆಗಿದ್ದೀನ. ದಕ್ಷಿಣ ಕೊಡ್ತೇವಪ್ಪ, ಕೊಡ್ತೇವೆ ಸ್ವಾಮಿಗಳ. ಹಾ ಹೇಳಪ್ಪ. ಈ ದಿಕ್ಕ ಯಾವ್ದಪ್ಪ? ಇದು ಪೂರ್ವ. ಇದೂರಪ್ಪ? ಇದು ಪೂರ್ವ. ಪಶ್ಚಿಮ. ಅಲ್ಲ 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 ಪಶ್ಚಿಮ. ನಮ್ಮದು ತಲೆ ಹೋಗದ ನೀನ. ಹೌದಪ್ಪ. ಹೆಣ್ತಿದ್ ಕೇಳತ್ತೆ ನಿಂದ ಕೇಳತ್ತೆ. ಇಲ್ಲಪ್ಪ. ಇದು ಯಾವ್ದಪ್ಪ? ಉತ್ತರ. ಇದು ರೀ ಅಪ್ಪ? ಇದು ದಕ್ಷಿಣ. ಹೋಯ್ಕೋ ತೋರಪ್ಪ ಕೊಡ್ತೇವ್. ಎಂತ ಅಲಕಟ್ ಗಂಟು ಬಿದ್ದು ನೀನು ಅಂತಾನೆ, ಈ ಲಗ್ನ ಅಂತಾರೆ, ಈ ಮಾಸ್ತರ್ನು ಅಂತಾನೆ. ಅವನು ಎಲ್ಲ ಎಲ್ಲಿ ಹೋದಲ್ಲ ನನಗೆ ಇಂಥ ಅಲಕಟ್ರೆ ಗಂಟು ಬೀಳ್ತಾರೆ. ನಡ್ರಿ ಅಪ್ಪ, ನೀವು ನಡ್ರಿ, ನಾನು ನಮಸ್ಕಾರ ಮಾಡ್ತೇವೆ. ನಡ್ರಿ ಅವರ ಅಪ್ಪರ, ನೀವು ಒಳಗೆ ಹೋಗಿ ಮಾಡ್ರಿ. ಏನ್ ಮಾಡ್ಬೇಕ್ರಿ ಅಪ್ಪ? ನಮಸ್ಕಾರ ದೇವರಿಗೆ. ಒಳಗೆ ಹೋಗಿ ಮಾಡೋದು ನನಗಾರು ಎನ್ನಿದೆ ಬಡಿತು. ನಾ ಕೇಟ್ಲಿ ತಂದಿದ್ದೆ, ಈಗ ಹೊಳ್ಳು ಹೋಯ್ತೀನಿ, ಮತ್ತೇನ್ ಮಾಡೋದು? ಏನ್ ಮಾಡ್ತೇಪ್ಪ? ಇದೇನೇ ಇಲ್ಲ ಕೆಟ್ಲಿ ತೊಂದ್ ನೀ ಏನ್ ಮಾಡಮ್ಮ? ಇದು ಏತ ಕೆಟ್ಲಿ ನಡೀತಿತ್ತು. ಮಾಸ್ತರ ನೀ ಮಾಡಿ ಬಂದಿದ್ದೇನಿಲ್ಲೋ? ಮಾಲ ಇನ್ನು ಮುಂದೆ ಹೊಂಟ್ರ ಮೇಲೆ ಚಾಲೋದಪ್ಪ ನಮ್ಮದು ಅವ್ರದ್ದು. ನೀ ಏನ್ ಬರ್ತಿ? ಇಲ್ಲೇ ಉಂಡು ಹೇತ್ ಬರ್ತಿ? ಇನ್ನೊಂದ್ರಿಗೆ ಮಾತಾಡಿ ಬರ್ತೀನಪ್ಪ, ನೀವು ನಡ್ರಿ. ರಾಮ ಲಕ್ಷ್ಮಣ ಮದ್ವೆ ಅಂತ ಭರ್ಜಾರಿ ಆಯ್ತಪ್ಪ. ನಾನು ನಡಿತೀನಿ ತಮ್ಮ. ಇದ್ರ ಮುಂದೆ ಹಕ್ಕಿಕತ್ ನೋಡ್ಕೋತೋರಿ, ಇದು ಎಲ್ಲಿ ತಂದು ಇಡ್ತೇವ ಅನ್ನೋದು ನನಗೆ ಗೊತ್ತದ. ಹಕ್ಕಿಕತ್ ನಾ ಮುಗಿಸ್ತೀನಿ ತಮ್ಮ. ಇದು ರಾಮ ಲಕ್ಷ್ಮಣ, ನಾನು ಇನ್ನು ಹೋಗಿ ಬರ್ತೀನಪ್ಪ. ಆಯ್ತು ಡಾಕ್ಟ್ರೇ, ಹೋಗಿ ಬನ್ನಿ. ಮಾವ, ನಾನು ಹಿಂದೆ ಹನುಮನಿಗೆ ಹೋಗಬೇಕು. ನಿಮ್ಮ ತಂಗಿಯನ್ನು ಕಳಿಸುವ ವ್ಯವಸ್ಥೆ ಮಾಡಿರಿ. ಕಿರಣ್, ಈಗ ತಾನೇ ಮದುವೆ ಆಗಿದೆ. ಇವತ್ತೊಂದು ದಿನ ಇಲ್ಲೇ ಇದ್ದು ನಾಳೆ ಹೋದರಾಯ್ತಲ್ಲ. ಹೌದು ಕಿರಣ್, ಇವತ್ತೊಂದು ದಿನವಾದರೂ ಈ ನನ್ನ ತಂಗಿಯ ಜೊತೆ ಇರಲು ಅವಕಾಶ ಮಾಡಿಕೊಡು. ಬೇಕಾದರೆ ನಾಳೆ ಬೆಳಗ್ಗೆ ಬೇಗ ಕಳಿಸ್ಕೊಡ್ತೀವಿ. ಬೇಡ, ನಾನು ಆದಷ್ಟು ಬೇಗ ಹೋಗಬೇಕು. ತಾವು ಬೇಗ ಕಳಿಸಿಕೊಡಿರಿ. ಆಯ್ತಪ್ಪ, ನೀನು ಶಿಲ್ಪ ಜೊತೆ ಊಟ ಮಾಡ್ಕೊಂಡು ಬಾ, ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ಹೋಗಿ. ನೀವೇನ್ರಿ ಚಿಕ್ಕ ಮಕ್ಳು ಥರ ಇದು ಮಾಡ್ತಾ ಇದ್ದೀರಾ? ಅಲ್ಲಪ್ಪ, ನೀನು ವಿದ್ಯಾವಂತ, ನೀನಾದರೂ ಹೇಳಬೇಕಲ್ವಾ? ಹೇಳು ನಿಮ್ಮಣ್ಣಂಗೆ ಬುದ್ಧಿ. ಅತ್ತಿಗೆಮ್ಮ, ಕಷ್ಟದಲ್ಲಿ ಧೈರ್ಯ ತುಂಬಿ, ಸುಖದಲ್ಲಿ ಹರ್ಷ ತುಂಬಿ, ಇದರೆಲ್ಲರ ಜೊತೆಗೆ ನಗು ನಗುತ್ತಾ ಓಡಾಡ್ತಾ ಇದ್ದಳು ಈ ನನ್ನ ಮನೆಯಲ್ಲಿ ಮುದ್ದು ತಂಗಿ. ಅತ್ತಿಗೆಮ್ಮ, ತಂಗಿ ತನ್ನ ತವರ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೊರಟಿದ್ದಳಂದರೆ ಯಾವ ಅಣ್ಣಂದರಿಗೆ ದುಃಖವಾಗುವುದಿಲ್ಲ. ಅತ್ತಿಗೆ, ಯಾವ ಅಣ್ಣಂದರಿಗೆ ದುಃಖವಾಗುವುದಿಲ್ಲ. ಹೌದು ಸೀತಾ, ಎಷ್ಟು ದಿನ ನನ್ನ ತಂಗಿಯನ್ನು ಬಿಟ್ಟು ನಾನು ಒಂದು ಕ್ಷಣ ಕೂಡ ಇರ್ತಿರ್ಲಿಲ್ಲ ಸೀತಾ, ಒಂದು ಕ್ಷಣ ಕೂಡ ಇರ್ತಿರ್ಲಿಲ್ಲ. ಇಂದು ನಮ್ಮ ತಂಗಿ ಇತ್ತವರ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೊರಟಾಗ ಅಣ್ಣಂದರಿಗೆ ದುಃಖವಾಗುವುದಿಲ್ಲವೇನ ಸೀತಾ? ದುಃಖವಾಗುವುದಿಲ್ಲವೇ? ಮಾವ, ನನಗೆ ಸಮಯವಾಗ್ತಾ ಇದೆ, ಬೇಗ ಕಳಿಸಿಕೊಡಿರಿ. ಆಯ್ತಪ್ಪ ಕಿರಣ್, ನಮ್ಮ ತಂಗಿ ಜೊತೆ ಸಂಸಾರ ಮಾಡಲು ಸಂಪ್ರದಾಯದ ಪ್ರಕಾರ ಕಳಿಸಿಕೊಡುತ್ತೇವೆ ಕಿರಣ್, ಕಳಿಸಿಕೊಡುತ್ತೇವೆ. ಅವಳನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ನಿನ್ನದು ಕಿರಣ್, ನಿನ್ನದು. ಮಾವ, ನೀವು ಹೇಳಿದ ಮಾತು ಎಂದೂ ಮೀರುವುದಿಲ್ಲ. ನಿಮ್ಮ ತಂಗಿಯನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತೀರೋ ಅದಕ್ಕಿಂತ ಹೆಚ್ಚಾಗಿ ನಾನು ನೋಡಿಕೊಳ್ಳುತ್ತೇನೆ. ಆಯ್ತೆ? ಹೌದು ಕಿರಣ್,
ಹೆಣ್ಣಿಗೆ ತವರ ಮನೆಗಿಂತ ಗಂಡನ ಮನೆ ಶ್ರೇಷ್ಠ. ಕಿರಣ್, ಹೆಣ್ಣು ಒಂದಲ್ಲ ಒಂದು ದಿವಸ ತನ್ನ ತವರ ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರಲೇಬೇಕು. ಕಿರಣ್, ಕಿರಣ್, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೀನಿ, ಈ ನನ್ನ ತಂಗಿಗೆ ಯಾವುದೇ ತರಹದ ಕಷ್ಟ ಬಾರದಂತೆ ನೋಡಿಕೋ ಕಿರಣ್, ಯಾವುದೇ ತರಹದ ಕಷ್ಟ ಬಾರದು. ಆಯಿತು ಲಕ್ಷ್ಮಣ್, ನಾನು ತಿಳಿದವನು, ನನಗೆ ಏನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ತಾವು ಬೇಗ ಕಳಿಸಿಕೊಡಿರಿ. ಅಣ್ಣ ಅಣ್ಣ, ನಾನು ಹೋಗಿ ಬರ್ತೀನಣ್ಣ. ತಂಗಿ, ಇದುವರೆಗೆ ನೀನು ಈ ಅಣ್ಣನ ಮನೆಯಲ್ಲಿ ಹರಳಿದ ಮಲ್ಲಿಗೆ ಹೂವಿನಂತೆ ಬೆಳೆದಿರುವೆ ತಂಗಿ, ಹರಳಿದ ಮಲ್ಲಿಗೆ ಹೂವಿನಂತೆ ಬೆಳೆದಿರುವೆ. ನಮ್ಮ ಮನೆಯಲ್ಲಿ ಬಡತನವಿದ್ದರೂ ನಿನಗೆ ಯಾವುದೇ ಕುಂದು ಕೊರತೆ ಬರದಂತೆ ನೋಡಿಕೊಂಡಿದ್ದೇವೆ ತಂಗಿ, ನೋಡಿಕೊಂಡಿದ್ದೇವೆ. ಶಿಲ್ಪ, ಇಂದು ನಮ್ಮ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೊರಟಿರುವೆ. ಹೌದು ತಂಗಿ, ನಿನ್ನ ಗಂಡ ಒಳ್ಳೆಯವನಾದರೆ ನಿನ್ನ ಮಾವ ಸ್ವಲ್ಪ ಮುಂಗೋಪಿ ತಂಗಿ. ತಂಗಿ, ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರುವಂತ ಈ ಅಣ್ಣಂದರ ಗರತಿ ತಂಗಿಯಾಗಿ ಬಾಳಮ್ಮ, ಗರತಿ ತಂಗಿಯಾಗಿ ಬಾಳು. ಹೌದಮ್ಮ, ಹೌದು. ನೀನು ಯಾವಾಗಲೂ ಹುಟ್ಟ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರಬೇಕಮ್ಮ. ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು ತಾಯಿ. ಆಯ್ತು, ನೀವು ಹೇಳಿದಂತೆ ನನ್ನ ಈ ತವರು ಮನೆಗೆ ಯಾವ ಕಳಂಕವೂ ಬಾರದಂತೆ ಇರ್ತೀನಿ ಅಣ್ಣ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ. ಈ ನಿನ್ನ ತಂಗಿ 100 ಕಾಲ ಮುತ್ತೈದೆಯಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡಿ. ತಂಗಿ, ತಂಗಿ, ಈ ನಿನ್ನ ತವರು ಮನೆಯನ್ನು ಹಾರೈಸಿ ಗಂಡನ ಮನೆಯಲ್ಲಿ ಗಂಡನಿಗೆ ಮುತ್ತಿನ ಮಡದಿಯಾಗಿ ಈ ತವರು ಮನೆಯ ಕೀರ್ತಿ ತರಬೇಕು ತಂಗಿ, ತವರು ಮನೆಯ ಕೀರ್ತಿ ತರಬೇಕು ತಂಗಿ. ನೀನೀಗ ಮುತ್ತೈದು ಭಾಗ್ಯ ಪಡೆದವರು ತಂಗಿ. ಅಂದರೆ ಮುತ್ತಿನಂತ 5 ರತ್ನಗಳು ನಿನ್ನ ಹತ್ತಿರ ಇವೆ ತಂಗಿ, ನಿನ್ನ ಹತ್ತಿರ ಇವೆ. ಆ ರತ್ನಗಳನ್ನು ಅರಿತುಕೊಂಡು ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಸರಿಯಾಗಿ ಸಂಸಾರ ಮಾಡಬೇಕು ತಂಗಿ, ಸರಿಯಾಗಿ ಸಂಸಾರ ಮಾಡಬೇಕು. ಮೊದಲನೆಯ ಮುತ್ತು ನಿನ್ನ ಹಣೆಯ ಮೇಲೆ ಶೋಭಿಸುತ್ತಿರುವ ಇತ್ತವರ ಮನೆಯ ಕುಂಕುಮ ತಂಗಿ, ಇತ್ತವರ ಮನೆಯ ಕುಂಕುಮ. ಇದು ಮೊದಲನೇ ಮುತ್ತು. ಅದರ ಅರ್ಥ ಯಾವ ಗಂಡಿನ ಪರಪುರುಷ ಗಂಡಿನ ನೆರಳು ನಿನ್ನ ಮೇಲೆ ಬೀಳದಿರಲೆಂದು ಗಂಡ ಹಣೆಗೆ ಸಿಂಧೂರ ಇಡ್ತಾನಮ್ಮ ತಂಗಿ. ಇನ್ನು 2ನೇ ಮುತ್ತು ನಿನ್ನ ಮೂಗಿನಲ್ಲಿರುವ ನತ್ತು. ಹೆಣ್ಣಿನ ಮನಸ್ಸು ಚಂಚಲಗೊಳ್ಳದೆ ದೃಷ್ಟಿ ಬೇರೆ ಕಡೆ ಹರಿಯದಿರಲೆಂದು ಮೂಗಿಗೆ ಮೂಗುತ್ತಿರ್ತಾನೆ. ಇನ್ನು 3ನೇ ಮುತ್ತು ನಿನ್ನ ಕೊಳ್ಳಿನಲ್ಲಿರುವ ಪವಿತ್ರವಾದ ಮಾಂಗಲ್ಯ ತಂಗಿ. ಆ ಮಾಂಗಲ್ಯದ ಅರ್ಥ ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಗಂಡ, ಅತ್ತೆ, ಮಾವ, ನಾದ್ನಿಯರು ನಿನಗೆ ಎಷ್ಟೇ ಕಷ್ಟ ಕೊಟ್ಟರು ನೀನು ಕುತ್ತಿಗೆವರೆಗೂ ತಾಳಿಕೊಂಡು ಹೋಗಬೇಕೆಂದು ಗಂಡ ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತಾನೆ ತಂಗಿ. 4ನೇ ಮುತ್ತು ತಂಗಿ, ಈ ನಿನ್ನ ಕೈಯಲ್ಲಿರುವ ಹಸಿರು ಬಳೆಗಳು ತಂಗಿ. ಇದರ ಅರ್ಥ ಹೆಣ್ಣಿನ ಬದುಕು ಯಾವತ್ತು ಹಚ್ಚ ಹಸಿರಾಗಿರಲಿ ಅಂತ ಕೈಗೆ ಹಸಿರು ಬಳೆಗಳು ತೋರಿಸುತ್ತಾರಮ್ಮ. ಇನ್ನು 5ನೆಯ ಮುತ್ತು ತಂಗಿ, ನಿನ್ನ ಕಾಲಿನಲ್ಲಿರುವ ಬೆಳ್ಳಿ ಕಾಲುಂಗರ. ಅದರ ಅರ್ಥ ಹೆಣ್ಣಿನ ಸಂಸಾರದಲ್ಲಿ ಎಷ್ಟೇ ಕೆಟ್ಟ ಬಿರುಗಾಳಿ ಬೀಸಿ ಬಿರುಕು ಬರದಿರಲೆಂದು ಬೇಡಿ ಎಂಬ ರೂಪದಲ್ಲಿ ಕಾಲಿಗೆ ಬೆಳ್ಳಿ ಕಾಲುಂಗರ ತೋರಿಸುತ್ತಾರಮ್ಮ ತಂಗಿ.
ಈ 5 ಮುತ್ತು ರತ್ನಗಳನ್ನು ನಿನ್ನ ಜೀವನದಲ್ಲಿ ಯಾವತ್ತೂ ಒಳೆಯುತ್ತಿರಬೇಕಮ್ಮ, ಒಳೆಯುತ್ತಿರಬೇಕು. ತಂಗಿ, ನಿನ್ನ ಗಂಡನ ಮನೆಯಲ್ಲಿ ನಿನಗೆ ಎಷ್ಟೇ ಕಷ್ಟ ಕೊಟ್ಟರು, ನಿನಗೆ ಎಷ್ಟೇ ತೊಂದರೆ ಕೊಟ್ಟರು, ಈ ಮುತ್ತೈದೆತನ ಭಾಗ್ಯ ಎಂದು ಮರೆಯಬೇಡ ತಂಗಿ, ಎಂದು ಮರೆಯ. ತಂಗಿ, ಇವು ನಿನ್ನ ಬಾಳಿನ ಕಲ್ಪವೃಕ್ಷವಮ್ಮ. ತಂಗಿ, ಈ 5 ಮುತ್ತುಗಳನ್ನು ನೀನು ಅರಿತುಕೊಂಡು ಬಾಳಿದರೆ ಜೀವನ ಪರ್ಯಂತ ಸಂಸಾರದಲ್ಲಿ ಸುಖವಾಗಿರಬಹುದಮ್ಮ, ಸುಖವಾಗಿರಬಹುದು. ನೋಡಮ್ಮ ಶಿಲ್ಪ, ಈ 5 ಮುತ್ತುಗಳನ್ನ ಮರೆತು ಯಾವುದೇ ಹೆಣ್ಣಾಗ್ಲಿ ತಪ್ಪೆಜ್ಜೆ ಇಟ್ರೆ ಸಂಸಾರದಲ್ಲಿ ಗಂಡಾಂತರ ತಪ್ಪಿದ್ದಲ್ಲ ಶಿಲ್ಪ, ಗಂಡಾಂತರ ತಪ್ಪಿದ್ದಲ್ಲ. ಸರಿ ಸರಿ, ನಡಿಯಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವತಿಯರ ಹಾದಿಲೆ ನಡೆದು ಸದ್ಗತಿಯ ಪಡೆಯಿರಮ್ಮ, ಪತಿಪತಿಯರ ಹಾದಿಲೆ ನಡೆದು ಸದ್ಗತಿಯ ಪಡೆಯಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಮ್ಮ, ಪತಿಪತಿಯರ ಹಾದಿಲೆ ನಡೆದು ಪತಿವ್ರತಿಯರ ಹಾದಿಲೆ ನಡೆದು ಸದ್ಕೀರ್ತಿ ಪಡೆಯಿರಮ್ಮ. ಅಣ್ಣ, ಅತ್ತಿಗೆ ನಾನು ಹೋಗಿ ಬರ್ತೀನಣ್ಣ. ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ನಿನ್ನ ತವರ, ಹೊಂಟಿದಿ ಬಿಟ್ಟು ತವರ ನಿನ್ನ ತವರ. ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ನಿನ್ನ ತವರ, ಹೊಂಟಿದಿ ಬಿಟ್ಟು ತವರ ನನ್ನ ತವರ. ಕಾಲ